ಹಾಯ್ ಹೆಲೋ ನಮಸ್ಕಾರ ರೀ. ನನ್ನ ಹೆಸರು ಪೂಜಿತ್ ಅಂತ ಹೇಳಿ ನಾನು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೀನಿ. ಸೊ ಯಾರಾದರೂ ಈ ಚಾನಲ್ ಓಪನ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನಮಗೂ ಸ್ವಲ್ಪ ಬೂಸ್ಟ್ ಸಿಗುತ್ತೆ. ಸೊ ಮೇನ್ಲಿ ನೀವು ತಮ್ನೇಲಲ್ಲಿ ಓದ್ಕೊಂಡಿರ್ಬೋದು, ನಾ ಇವತ್ತು ಬೋಟ್ ರಾಕರ್ಸ್ ದ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ಲೆಟ್ಸ್ ಗೆಟ್ ಥ್ರೂ ಅನ್ಬಾಕ್ಸಿಂಗ್. ವೆಲ್ಕಮ್ ಬ್ಯಾಕ್. ನೋಡಿದ್ರಲ್ಲ ಅನ್ಬಾಕ್ಸಿಂಗ್ ಮಾಡಿರೋದು. ಸೊ ಇದೇ ಅದು ಬೋಟ್ ರಾಕರ್ಸ್ ಅಂತ ಹೇಳಿ ತಗೊಂಡಿರೋದು. ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದೆ. ಸೊ ಯಾರಿಗಾದ್ರೂ ಬೇಕಾಗಿದ್ರೆ ಫ್ಲಿಪ್ಕಾರ್ಟ್ ಅಲ್ಲಿ ಹೋಗಿ ಸಿಗುತ್ತೆ. ಅದೇ ರೀತಿ ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ ಲಿಂಕ್ನ. ಯಾರಿಗಾದ್ರೂ ಬೇಕಾಗಿದ್ರೆ ಸೊ ಹೋಗಿ ತಗೊಳ್ಳಿ. ಸೊ ನೆಕ್ಸ್ಟ್ ಏನು ಹೇಳಬೇಕು ಅಂತಂದ್ರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಯಾರಿಗಾದ್ರೂ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೇಕಂದ್ರೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದು ಕ್ರಾಕ್ಸ್ನ ವಿಡಿಯೋ ತಗೊಂಡು ಬರ್ತೀನಿ. ಸೊ ಅದು ಕ್ರಾಕ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ ಅಂತ ಹೇಳಿ, ಮೇನ್ಲಿ ಫಾರ್ ಧಾರವಾಡ, ಕರ್ನಾಟಕದಲ್ಲಿ. ಸೊ ಆ ಥರ ಧಾರವಾಡದಲ್ಲಿ ಯಾರಾದರೂ ಇದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಅದು ನಿಯರ್ ಬೈ ಇಲ್ಲಿ ಧಾರವಾಡದಲ್ಲಿ ಸಿಗ್ತಾ ಇದೆ, ನಾವು ಬೇರೆದು ಗೊತ್ತಾಗಿಲ್ಲ. ಸೊ ಅದೇ ರೀತಿ ನಾವು ಮಾಡ್ತಾ ಇದ್ದೀನಿ. ವಿಡಿಯೋ ನೆಕ್ಸ್ಟ್ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಸೊ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.